ಇವತ್ ನಮ್ಮ ಹಾಸ್ಟೆಲ್ದಾಗ ಮೌನಾಚರಣೆಯನ್ನು ಮಾಡಿದೇವ್ರಿ. ನಮ್ಮ ದೇಶದ 3 ಕಣ್ಮಣಿಗಳನ್ನು ಗಲ್ಲಿಗೇರಿಸಿದ ದಿನ ರೀ ಅವತ್ತ. ಮನಸ್ಸಿನಾಗ ದುಃಖ ಇಟ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಂ ಬರ್ರಿ. ಅಶುಭ ಮುಂಜಾನೆ ಐತ್ರಿ ಜೀವಿಗಳೇ. ನನಗೆ ಇವತ್ತ ಜ್ವರ ನೆಗಡಿ ಅಂತೂ ಫುಲ್ ಮೂಗ್ ಪ್ಯಾಕ್ ಆಗಿತ್ರಿ. ಅಟ್ಟು ತ್ರಾಸ ಆಗತ್ತಿತ್ರಿ ಇವತ್ತ. ಹಂಗೋ ಮಾಡಿ ಬ್ರಷ್ ಮಾಡಕ್ ಬಂದಿನ್ರಿ. ಅದ್ರಾಗ ಟೆನ್ಷನ್ ಬರಿತ ಜೀವನ ರೀಪ. ನಂಗೆ ಸಾಕಾಗಿದ್ರಿ ಎಲ್ಲರ ನಡುವ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಊಟ ಮಾಡಕತ್ ಬಂದ್ ಕೂತೀನ್ರಿ. ಹುಗ್ಗಿ ಮಾಡಿದ್ರು ಸ್ಪೆಷಲ್. ಇಲ್ಲಿ ನೋಡಿದ್ರು ಮೋಟು ಪತ್ಲು ನೋಡ್ಲತ್ತಾರ ಇನ್ನು ಹುಡುಗರು. ನೆಟ್ಗ್ ಊಟ ಮಾಡ್ಲಾ ಮೂದೇವಿ ಖಾರ್ಕಾರ ಸ್ವಲ್ಪ ಅನ್ನ ಸಾಂಬಾರ್ ಜಡ್ದು ಬಂದು ನೆಲಕ್ ಬಿದ್ದೆ. ಆದ್ರೆ ವಿಚಾರ ಬಂತು ಎಲ್ಲರೂ ಹೊರಗೆ ಹೋಗೋದು. ಸುಳ್ಳಲ್ರಿ, ನನಗೆ ಗೊತ್ತಾಗತ್ತಿಲ್ಲ ಈಗ ಎಕಡೆ ಹೊಂಟಿನತ್ತ. ಆದ್ರೂ ಒಂದು ಐಡಿಯಾ ಇಲ್ರಿ. ಎಲ್ಲರೂ ಹೋಗ್ಬೇಕು, ಯಾವ್ದಾರ ಟೆಂಪಲ್ ಕತ್ತೆ ಇವತ್ತು ಪ್ಲಾನ್ ಹಾಕಿನಿ. ಆರಾಮ್ ಇಲ್ಲ ಆದ್ರೂ ಬಿಡಬಾರ್ದು ಅನ್ನೋದು ಬಂದು ಎಕಡೆ ಹೋಗ್ಬೇಕು ಅನ್ನೋದು ಪ್ಲಾನ್ ಮಾಡ್ಲಾರ್ದ ಹೊಂಟಿದೆ. ಇಲ್ಲೊಂದು ಗುಡಿ ಬಲ್ ಬಂದ್ ಕೂತೀನಿ. ಅದು ನೋಡಿದ್ರು ಮುಚ್ಚಿತ್ತು. ಉದ್ರಿ ದೋಸ್ತ ಫೋನ್ ಹಚ್ಚಿದ. ಅವ್ನು ಕೂಡ ಮಾತಾಡ್ಕೊಂಡು ಒಮ್ಮೆ ಸಾಯಿ ಪಾರ್ಕ್ ದಿಂದ ಗಣೇಶ್ ನಗರ್ ಬ್ರಿಡ್ಜ್ ದಾಟ್ಲಾಗತ್ತೀನ್ರಿ. ನಡ್ಕೋತ ಜಡ್ಪಿತನ ಬಂದೆ. ಬಿಸಿಲು ಅಲ್ಲಾರ್ದೆ ಪೈಪ ಮಾಡ್ಕೊಂಡು ಹೊಂಟಿನ್ರಿಪ್ಪ. ನಡ್ದು ಸಾಕಾಯ್ತು. ಅದಕ್ಕೆ ಆಟೋದಾಗ ಕೂತೆ. ಮನಗುಳಿ ಅಕ್ಷಿಬಲ್ಲಿರೋ ಹನುಮನ್ ದೇವ್ರದ್ದು ಮಾಡೋದ್ರಿ ಒಂದಿನ. ನರಸಿಂಹಸ್ವಾಮಿ ಗುಡಿಗೆ ಮೊನ್ನೆ ಹೋಗಿದೆ. ಆದ್ರೆ ಇವತ್ತು ಶಾರ್ಟ್ ಮಾಡ್ಬೇಕಂತ ಇಲ್ಲೇ ಬಂದಿರಿ. ಮತ್ತ ಶಾರ್ಟ್ ಅಂದ್ರ ವಯಸ್ಸೆಲ್ಲ ಅಲ್ಲೇ ಕೂಡದ್ರಿ. ಇಲ್ಲೆಲ್ಲ ಬರೀ ಕ್ಲಿಪ್ ತಕೊಂಡ್ ಹೋಗೋದ್ರಿ. ಎಲ್ಲಾ ಕಡೆ ನೋಡ್ಕೊಂಡು ದೇವ್ರಿಗೆ ಇನ್ನೊಂದ್ಸಲ ಶಮ್ಮಾಡಿ ಮುಗ್ದಿರೋ ಖುಷಿದಾಗ ವಾಪಸ್ ಹೊಂಟ್ರಿ. ನೀರಾಡ್ಕಂತೂ ಭಯಂಕರ ಐತ್ರಿ. ನೀರ್ ಕುಡ್ದು ಬಿಟ್ಟೆ. ಆಟ ಶಂಕರಣ್ಣನ್ ಕೂಡ ಬಂದಿದ್ದೀನಿ ವಾಪಸ್. ಆದ್ರ ಅಣ್ಣ ವಾಪಸ್ ನನ್ ಗಾಂಧಿ ಚೌಕ್ ಕರ್ಕೊಂಡ್ ಹೊಂಟಾನ್ರಿ. ಸೀಟ್ ಇಳಿಸಿ ಬರೇ ಸಾಯಿ ಪಾರ್ಕ್ ಹನುಮಾನ್ ಸಾಯಿ ಪಾರ್ಕ್ ಫಂಟನ ಕುಡಿಸ್ಬಿಟ್ರಿ. ನನಗ ನನ್ ಕೈಯಾಗ ಸಿಕ್ತ್ರಿ ಆಟೋ ಏನ. ನೋಡ್ರಿ ಅಣ್ಣ, ಬೆಂಕಿ ಫುಲ್ ಗಾಡಿ ಗಿಚ್ಚಿಗಿಲಿ ಆ ಕಡೆ ಗಾಡಿ. ಸೀದಾ ಅಲ್ಲಿಂದ ಬಂದ್ ಎಡಿಟಿಂಗ್ ಕೂತೆ. ಹಾಸ್ಟೆಲ್ ಸಂಘ ಅದ್ದೂರಿಯಾಗಿ ಮ್ಯಾಚ್ ಆಡಲು ರೆಡಿ ಆಗಿತ್ತು. ನಾ ಎಡಿಟಿಂಗ್ ಮುಗಿಸ್ಕೊಂಡು ವಾಪಸ್ ಬಂದಿನ್ರಿ. ನಮ್ಮ ದೇಶದ 3 ರತ್ನಗಳನ್ನ ಕಳ್ಕೊಂಡ ದಿನ ರೀ ಇವತ್ತ. ಅವ್ರಿಗೆ ಇವತ್ತೇ ಗಲ್ಲಿಗೇರಿಸಿದ್ರಿ. ಇಂತ ದೇಶ ಭಕ್ತರು ನಮ್ಮ ಅಣ್ಣ ಹುಟ್ಟಿದ್ ನಮ್ದೇ ಪುಣ್ಯ ರೀ. ಊಟಕ್ಕ ತತ್ತಿ ಮೈನ್ಕೆ ಹೆಚ್ಚಿಡ್ಬೇಕಂತ ರೈಸ ಸಾಂಬಾರ್ ಇತ್ರಿ ಇವತ್ತ. ಸಂಡೇ ಸ್ಪೆಷಲ್ ಅನ್ಕೊಂಡು ಅದೇ ತಿನ್ನಾಕ್ ಕೂತೀವ್ರಿ. ಇವತ್ತಿನ ಬ್ಲಾಗ್ ಇಷ್ಟ ಆದ್ರ ಲೈಕ್ ಶೇರ್ ಮತ್ತೆ ಫಾಲೋ ಮಾಡೋದು ಮರಿಬೇಡ್ರಿಪ್ಪ.